ನಮಸ್ಕಾರ. ಯಾರು ಭೂಮಿ ವರ್ಲ್ಡ್ ಥಿಂಕರ್ಸ್ ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ. ಜರೇ ಹಿರಿಯರೇ, ಎಲ್ಲರಿಗೂ ನನ್ನ ಅನಂತ ಅನಂತ ಶರಣು ಶರಣಾರ್ಥಿಗಳು. ನನ್ನ ಪೂಜ್ಯ ತಂದೆಯವರಾದ ಶ್ರೀ ಭೀಮಣ್ಣ ಖಂಡ್ರೆಯವರು, ಹಿರಿಯರು, ಸ್ವಾತಂತ್ರ್ಯ ಹೋರಾಟಗಾರರು, ಕಲ್ಯಾಣ ಕರ್ನಾಟಕದ ವಿಮೋಚನೆಯಲ್ಲಿ ಮುಂಚೂಣಿಯಲ್ಲಿ ಭಾಗವಹಿಸಿದಂಥವರು, ಏಕೀಕರಣದ ರುವಾರಿಗಳು, ಅವರಿಗೆ ಈಗ 100 ವರ್ಷ ತುಂಬಿದೆ. ಭೀಮಣ್ಣ ಖಂಡ್ರೆ ಅಭಿನಂದನಾ ಸಮಿತಿ ಮತ್ತು ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮಾಜದ ಸಂಯುಕ್ತಾಶ್ರಯದಲ್ಲಿ ಇದೇ ಬರುವ ಡಿಸೆಂಬರ್ 2ರಂದು ಭೀಮಣ್ಣ ಖಂಡ್ರೆ ತಾಂತ್ರಿಕ ಮಹಾವಿದ್ಯಾಲಯದ ಆವರಣದಲ್ಲಿ ಬೆಳಿಗ್ಗೆ 11:30 ಗಂಟೆಗೆ ಅವರ ಶತಮಾನೋತ್ಸವ ಮತ್ತು ಲೋಕನಾಯಕ ಅಭಿನಂದನಾ ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಈ ನಾಡಿನ ಗಣ್ಯ ಮಠಾಧೀಶರು, ಎಲ್ಲ ರಾಜಕೀಯ ಮುಖಂಡರುಗಳು, ಸಾಹಿತಿಗಳು, ಚಿಂತಕರು, ಅನೇಕ ಜನ ಭಾಗವಹಿಸಲಿದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಇದೇ ಖುದ್ದಾಗಿ ಆಮಂತ್ರಣ ಅಂತೇಳಿ ಹೇಳಿ ತಿಳಿದುಕೊಂಡು ತಾವೆಲ್ಲ ಭಾಗವಹಿಸಬೇಕು ಅಂತೇಳಿ ಹೇಳಿ ನಾನು ಅಭಿನಂದನಾ ಸಮಿತಿ ಪರವಾಗಿ, ನನ್ನ ಪರವಾಗಿ ತಮ್ಮೆಲ್ಲರಿಗೆ ಪ್ರಾರ್ಥನೆಯನ್ನು ಮಾಡುತ್ತೇನೆ. ಡ್ರೋನ್ ಮುಖಾಂತರ ಮಾಡುವಂಥದ್ದು ಬಹಳ ಯೂಸ್ಫುಲ್ ಅಂಡ್ ಎಫೆಕ್ಟಿವ್ ಇದೆ. ಅದು ತಮಗೆ ಈ ವಿಡಿಯೋ ಹಾಕಿದ್ದೀನಿ, ತಾವು ಅದನ್ನು ನೋಡ್ಬೋದು. ಏನಂದ್ರೆ ಡ್ರೋನಿಂದ ಮಾಡಿದಾಗ ಯಾವ ಥರ ಬೆಳೆ ಬೆಳೆದಿರೋದು ಬಹಳ ಸರಳವಾಗಿ ನಮ್ಮ ಗೊತ್ತಾಗ್ತದೆ. ಅಂದರೆ ಸುಮಾರು 2 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಾವು ಏನಂದ್ರೆ ಸರ್ವೆ ಮಾಡ್ತಾ ಹೋಗ್ತೀವಿ. ಸೊ ಆ ಹಿನ್ನೆಲೆಯಲ್ಲಿ ಮಾಹಿತಿಯನ್ನು ಆಧರಿಸಿ ಮಾಡ್ತೀವಿ. ಮತ್ತೆ ಈ ಹಿಂದೆ ಆದಂತಹ ಪ್ರಕರಣಗಳ ಎಲ್ಲಿಂದ ಜಾಸ್ತಿ ರಿಪೋರ್ಟ್ ಆಗಿದೆ ಅನ್ನುವಂಥದ್ದು ಕೂಡ ಅಲ್ಲಿಯೂ ಕೂಡ ನಾವೇನಂದ್ರೆ ಸರಿ ಬ್ಯಾನ್ ಬಗ್ಗೆ ಮತ್ತು ಇದ್ರ ಬಗ್ಗೆ ಸಂಸ್ಕೃತವಾಗಿ ಸ್ವಲ್ಪ ಸರ್ ಮನೆಗಳತನ ಮತ್ತು ಗಾಜ್ಯಾದ ಸರ್ ಬ್ಯಾನ್ ಬಗ್ಗೆ ಸ್ವಲ್ಪ ಸಂಸ್ಕೃತವಾಗಿ ವರದಿ ಕೊಡಿ ಸರ್. ಸ್ವಲ್ಪ ವರದಿ ಬೇಕಾ? ಆರ್ಡರ್ ಇದ್ದಂತಹ ನಾಂದೇಡ್ ಹತ್ರ ವೆಹಿಕಲ್ನ ಬಿಟ್ಟು ಹೋಗಿದ್ರು, ಅಲ್ಲಿ ಒಂದು ನಿಲ್ಲಿಸಿದ್ರು ಇದರಲ್ಲಿ. ಸೊ ಅದನ್ನು ಹೋಗಿ ನಾವೇನಂದರೆ ರಿಕವರ್ ಮಾಡಿದ್ವಿ. ಇನ್ನೊಂದು ವೆಹಿಕಲ್ನ ಇವರು ಮಹಾರಾಷ್ಟ್ರ ಪೊಲೀಸರು ಅವ್ರು ರಿಕವರ್ ಮಾಡಿದ್ರು. ಪಿಸ್ತೂಲ್ ಎಲ್ಲ ರಿಕವರ್ ಮಾಡಿದ್ದಾರೆ, 2 ಪಿಸ್ತೂಲು ಮತ್ತು 2 ರೌಂಡ್ಸ್ ಎಲ್ಲ ಏನಂದರೆ ಅಲ್ಲಿ ಅವರು ರಿಕವರ್ ಮಾಡಿದ್ದಾರೆ. ಅಂತಾರಾಜ್ಯ ಕಳ್ಳರು ರೌಡಿ ಅಂತಾರಾಜ್ಯ ದರೋಡೆಕೋರರು ಅಂತಲೇ ಫೋನ್ ಮುಖಾಂತರ ಮಾಡುವಂಥದ್ದು ಭಾಳ ಯೂಸ್ಫುಲ್ ಆ್ಯಂಡ್ ಎಫೆಕ್ಟಿವ್ ಇದೆ. ಅದು ತಮಗೆ ಈ ವಿಡಿಯೋ ಹಾಕಿದ್ದೀನಿ, ತಾವು ಅದನ್ನು ನೋಡ್ಬೋದು. ಏನಂದರೆ ಡ್ರೋನಿಂದ ಮಾಡಿದಾಗ ಯಾವ ಥರ ಬೆಳೆ ಬೆಳೆದಿರೋದು ಭಾಳ ಸರಳವಾಗಿ ನಮ್ಮ ಗೊತ್ತಾಗ್ತದೆ. ಅಂದರೆ ಸುಮಾರು 2 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಾವೇನಂದರೆ ಸರ್ವೆ ಮಾಡ್ತಾ ಹೋಗ್ತೀವಿ. ಸೊ ಆ ಹಿನ್ನೆಲೆಯಲ್ಲಿ ಮಾಹಿತಿಯನ್ನು ಆಧರಿಸಿ ಮಾಡ್ತೀವಿ. ಮತ್ತು ಈ ಹಿಂದೆ ಆದಂತಹ ಪ್ರಕರಣಗಳ ಎಲ್ಲಿಂದ ಜಾಸ್ತಿ ರಿಪೋರ್ಟ್ ಆಗಿದೆ ಅನ್ನುವಂಥದ್ದು ಕೂಡ ಅಲ್ಲಿಯೂ ಕೂಡ ನಾವೇನಂದರೆ ತಾವು ಈ ಚಿತ್ರದಲ್ಲಿ ನೋಡ್ತಾ ಇದ್ರಿ. ದೃಶ್ಯದಲ್ಲಿ ಬೆಂಗಳೂರಿನಿಂದ ಹೊರಟಿರ್ತಕ್ಕಂಥ ಒಂದು ಟ್ರಕ್ಕು, ಅದರಲ್ಲಿ ಎಲೆಕ್ಟ್ರಾನಿಕ್ ಫ್ಯಾನ್ಗಳು ಸೇರಿದಂತೆ ಸಾಮಗ್ರಿಗಳಿದ್ದವು. ದರೋಡೆಕೋರರು ಹೊಸ ರೀತಿಯಲ್ಲಿ ದರೋಡೆಯನ್ನು ಮಾಡಿದ್ದಾರೆ. ಡ್ರೈವರ್, ಟ್ರಕ್ ಡ್ರೈವರ್ ಧಾಬಾವೊಂದರದಲ್ಲಿ ಊಟ ಮಾಡಲು ನಿಂತಿದ್ದಾಗ ಅವನಿಗೆ ಮತ್ತು ಬರುವ ಇಂಜೆಕ್ಷನ್ ಕೊಟ್ಟು ಅವನನ್ನು ಬೇಹೋಸ್ ಮಾಡಿ ನಂತರದಲ್ಲಿ ಟ್ರಕ್ಕನ್ನು ಅಲ್ಲಿಂದ ಸ್ಥಳಾಂತರಿಸಿ ಬೇರೆ ಕಡೆ ಒಯ್ದು ಅದರಲ್ಲಿರ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನು ಲೂಟಿ ಮಾಡಿ ಬಿಟ್ಟು ಹೋಗಿರ್ತಾರೆ. ಪ್ರಜ್ಞೆ ತಪ್ಪಿ ಬಿದ್ದಂತಹ ಟ್ರಕ್ ಡ್ರೈವರ್ಗೆ ಏನೂ ಗೊತ್ತಿರುವುದಿಲ್ಲ. ಸುದ್ದಿ ತಿಳಿದ ತಕ್ಷಣವೇ ನಂತರದಲ್ಲಿ ನಡೆದ ಎಲ್ಲ ಪರಿಸ್ಥಿತಿ ಅರಿತ ಪೊಲೀಸರು ಆ ದರೋಡೆಕೋರರನ್ನು, ಕಳ್ಳರನ್ನು ಬಂಧಿಸಿದ್ದಾರೆ. ಎಸ್ ಪಿ ಅವರು ಸಾಹಸ ಸಿಂಹ, ನಮ್ಮ ಎಸ್ ಪಿ ಚನ್ನಬಸವಣ್ಣನವರು. ಎಸ್ ಪಿ ಚನ್ನಬಸವಣ್ಣ ಎಸ್ ಎಲ್ ರವರು ಬೀದರ್ಗೆ ಎಸ್ ಪಿ ಆಗಿ ಬಂದಾಗಿನಿಂದ ಕಳ್ಳ ಕಾಕರಿಗೆ, ದರೋಡೆಕೋರರಿಗೆ, ಗಾಂಜಿಯ ಮಾಫಿಯಾದವರಿಗೆ ಸಿಂಹ ಸ್ವಪ್ನವಾಗಿ ಕಾಡುತ್ತಿದ್ದಾರೆ. ನಮ್ಮ ಬೀದರ್ ಎಸ್ ಪಿ ಸಾಹಸ ಸಿಂಹವಾಗಿದ್ದಾರೆ. ಗಾಂಜಾ ಕಳ್ಳ ಸಾಗಣೆಗಾರರಿಗೆ, ದರೋಡೆಗೆ, ಕಳ್ಳರಿಗೆ ಭಯ ಭೀತಿ ಹುಟ್ಟಿಸಿದೆ, ಮೈ ನಡುಕು ಹುಟ್ಟಿಸಿದೆ. ಗಾಂಜಾ ಮಾರಾಟ ಸಾಗಾಣಿಕೆದಾರರಂತೂ ಅವರ ಹೆಸರು ಕೇಳಿದ ತಕ್ಷಣವೇ ಬೇಹೂಸ್ ಆಗುವ ರೀತಿಯಲ್ಲಿ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಮ್ಮ ಸಾಹಸ ಸಿಂಹ ಬೀದರ್ನ ಎಸ್ ಪಿ ಚನ್ನಬಸವಣ್ಣ
ಲಂಗೋಟಿಯವರು, ನಮ್ಮ ಎಸ್ ಪಿ ಸಾಹಸ ಸಿಂಹ. ಕಾಪಾಡಲಿ, ಅವರು ಒಳ್ಳೆ ಧರ್ಮಪತ್ನಿ ಇದ್ದಾರೆ, ಒಳ್ಳೆ ಮಕ್ಕಳಿದ್ದಾರೆ,
ಉತ್ತಮವಾದಂತಹ ಉನ್ನತವಾದಂತಹ ಶಿಕ್ಷಣ ಕೂಡ ಅವರು ಪಡ್ತಾ ಇದ್ದಾರೆ. ಇವತ್ತು ಅವರು ತನ್ನದೇ ಆಗಿರ್ತಕ್ಕಂತ ಉದ್ಯಮ ಕ್ಷೇತ್ರದಲ್ಲಿ ಒಳ್ಳೆ ಹೆಜ್ಜೆಯನ್ನಿಟ್ಟು ಇವತ್ತು ಇಡೀ ಇವತ್ತು ಬೀದರ್ನಿಂದ ದೆಹಲಿ ನಮ್ಮ ರಾಷ್ಟ್ರದ ರಾಜಧಾನಿ ದೆಹಲಿವರೆಗೂ ಕೂಡ ಅವರು ಮಾಡಿರ್ತಕ್ಕಂಥ ಉತ್ಪನ್ನ ಮಾಡಿರ್ತಕ್ಕಂಥ ಬೇಳೆ ತೊಗರಿಬೇಳೆ ಇವತ್ತು ಎಲ್ಲಿ ಊಟ ಮಾಡ್ತಾ ಇರೋ ದೆಹಲಿಯಲ್ಲಿ ಊಟ ಮಾಡ್ತಾ ಇದ್ರು ಇವತ್ತು ರಾಜಧಾನಿಯಲ್ಲಿ ಅಂತಕ್ಕಂಥ ಮಾತನ್ನು ಕೂಡ ಈ ನಿಟ್ಟಿನಲ್ಲಿ ಹೇಳ್ತಾ ಇದೇ ರೀತಿಯಾಗಿ ಅವರು ಮುಂಬರ್ತಕ್ಕಂಥ ದಿಟ್ಟತನದಿಂದ ಇವತ್ತು ಯಾರಾದ ಸಮಾಜಕ್ಕೆ ನಾವಿದ್ದೀವಿ ಅಂತಕ್ಕಂಥ ರೀತಿಯಲ್ಲಿ ಅವರು ಮಾತನಾಡಿ ಅವರು ಹೇಳಿರ್ತಕ್ಕಂಥ ಮಾತುಗಳು ಮತ್ತು ಸಮಾಜಕ್ಕೆ ಅವರು ದಿಟ್ಟ ನಿರ್ವಹಣೆ ಪಟ್ಟು ಅವರು ತಮ್ಮ ಮುಂದಾತನ ವಹಿಸ್ಕೊಳ್ತಾ ಇದ್ರೆ ಮುಂದಿನವೂ ಸಹ ಇದೇ ರೀತಿ ಮುಂದಾತನ ವಹಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾರೆ. ಕನ್ನಡ ಕಾರ್ಯಕರ್ತರ ಸಂಘದ ಸರ್ವ ಪದಾಧಿಕಾರಿ ಪರವಾಗಿ ಸದಸ್ಯರ ಪರವಾಗಿ ಬೀದರ್ ಜಿಲ್ಲೆ ಸಮಸ್ತ ಪತ್ರಕರ್ತರ ಪರವಾಗಿ ಸಂಪಾದಕರು ವರದಿಗಾರರು ಎಲ್ಲ ಸಿಬ್ಬಂದಿ ಪರವಾಗಿ ಶುಭ ಹಾರೈಕೆಗಳು. ದೇವರವರಿಗೆ ಒಳ್ಳೆಯದು ಮಾಡಿ. ಧನ್ಯವಾದ. ಮತ್ತೆ ಭೇಟಿಯಾಗೋಣ ಇಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ ವಂದನೆಗಳು.